किचन इवत्तु नम किचन ओंदु ब्रेकफास्ट वेरैटी अंतनादरू हेळबहुदु इल्ल स्नैक वेरैटी अंतनादरू हेळबहुदु अदन्न माडि तोरिस्ता इदीनि नानु मैदा एनु उपयोगिस्तेने मोमोस वर्षन हेगे ना मनल मोदी हेल्दी अब नानवत नान ट्रई मे अम जो हँचकोलकड़ी वीडियो स्टार्ट मुंचे वीणा श्रीधर्स किचन यार फस्ट टाइम नोड़ता दयविट्टु सब्सक्राइब मी जो बेल बटन प्रेस मरीबे लाइक शेर कमेंट कूड़ा मरीबे बनी हेल्दी वो स्नैक अंतरूबू ब्रेकफास्ट अंतरूबू मत टिफिन बॉक्स आइटम कूड़ा हेलबू अदान हेगम नोड़ बनी स्नैक बेचा वेजिटेबल फस्ट हेल्ती नान हसी मेणिनका तकबूद ईर हसीद रेड चिल्ली स्वल्प कलर मध्य रेड चेना का गु आगते सो अदे रेड चिल्ली एर चिखद कटमीटी कॉलीफ्लवर् क्लीन ಅದನ್ನ ತುರ್ದಿಟ್ಕೊಂಡಿದ್ದೀನಿ ಈರುಳ್ಳಿ ಸಣ್ಣ ಕಟ್ ಮಾಡಿದ್ದೀನಿ ಮತ್ತೆ ಆಲೂಗೆಡ್ಡೆ ಬೇಯಿಸ್ಬಿಟ್ಟು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಯಾಪ್ಸಿಕಂ ಹಾಫ್ ಕ್ಯಾಪ್ಸಿಕಂ ಚಿಕ್ಕ ಚಿಕ್ಕದ ಕಟ್ ಮಾಡಿದ್ದೀನಿ ಈ ವೆಜಿಟೇಬಲ್ಸ್ ಜೊತೆ ಪನ್ನೀರ್ ಬೇಕಾದ್ರೆ ಆಡ್ ಮಾಡ್ಕೊಳ್ಳಬಹುದು ಗೋಧಿ ಹಿಟ್ಟು ತಗೊಂಡಿದ್ದೀನಿ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಇದಕ್ಕೆ ಸ್ವಲ್ಪ ಹಾಲು ಒಂದು ಅರ್ಧ ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ಹಾಲು ತಗೊಂಡಿದ್ದೀನಿ ಮಿಕ್ಕಿದ್ದ ನೀರು ಹಾಕಿ ಮಾಮೂಲಿ ನಾವು ಕಲಸ್ಕೊಳ್ಳೋ ಚಪಾತಿ ಹಿಟ್ಟು ತರನೇ ಚಪಾತಿ ಹಿಟ್ಟು ಕಲಸ್ಕೊಳ್ತೀನಿ ಇವಾಗ ಇದನ್ನ ಇದು ಚಪಾತಿ ಹಿಟ್ಟು ತರ ಕಲಸಾಯಿತು ಈ ಅದಕ್ಕೆ ನಾವು ನಾರ್ಮಲ್ ಆಗಿ ಯಾವ ತರ ಚಪಾತಿ ಹಿಟ್ಟು ಕಲಸ್ತೀವೋ ಹಾಗೆ ಕಲಸೋದು ಖಾರ ಇಷ್ಟಪಡೋರು ಇದು ಬ್ಲ್ಯಾಂಡ್ ಆಗಿರುತ್ತೆ ಅನ್ನೋರು ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳಬಹುದು ಫಿಲ್ಲಿಂಗ್ ರೆಡಿ ಮಾಡೋಣ ವೆಜಿಟೇಬಲ್ಸ್ ಎಲ್ಲಾ ಫ್ರೈ ಮಾಡ್ಕೊಳ್ಳಬೇಕು 2 ಸ್ಪೂನ್ ಎಣ್ಣೆ ಹಾಕ್ತೀನಿ ಜೀರಿಗೆ ಸ್ವಲ್ಪ ಸೋಂಪು ಈರುಳ್ಳಿ ಹಸಿ ಮೆಣಸಿನಕಾಯಿ ಇಲ್ಲ ಒಣ ಮೆಣಸಿನಕಾಯಿ ನಾನು ಒಣ ಮೆಣಸಿನಕಾಯಿ ಹಾಕ್ತೀನಿ ಇದಕ್ಕೆ ಸ್ವಲ್ಪ ಟೇಸ್ಟ್ ಗೆ ಚೋಲೆ ಮಸಾಲ ಹಾಕ್ತಾ ಇದೀನಿ ನೀವು ಯಾವುದಾದರೂ ಇದು ಪನ್ನೀರ್ ಮಸಾಲ ಏನಾದರೂ ರೆಡಿಮೇಡ್ ಮಸಾಲ ಇದ್ರೆ ಹಾಕೊಳ್ಳಬಹುದು ಸ್ವಲ್ಪ ಚಿಲ್ಲಿ ಪೌಡರ್ जीरा पौडर स्वल्प अरशिण चूर फ्रई आगे इवग ना वेजिटेबल ऐड मरण कैप्सिकम कॉलीफ्लवर तुर्दिट्कोंडिरोद ಒಂದೆರಡು ನಿಮಿಷ ಇದು ಈ ತರನೇ ಸಾಟೆ ಮಾಡೋಣ ರುಚಿಗೆ ತಕ್ಕಷ್ಟು ಉಪ್ಪು ಇದು ಚೆನ್ನಾಗಿ ಇದಾಗಿದೆ ಇವಾಗ ನಾವು ಮ್ಯಾಶ್ ಮಾಡ್ಕೊಂಡಿರೋ ಆಲೂಗೆಡ್ಡೆ ಹಾಕ್ಬಿಡ್ತೀನಿ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟಪಡೋ ಕೂಡ ಹಾಕೊಳ್ಳಬಹುದು ನಾನು ಹಾಕಿಲ್ಲ ಆಗಿದೆ ಇಷ್ಟು ಇಷ್ಟು ಸಾಕು ಸ್ಟೌ ಆಫ್ ಮಾಡ್ಬಿಡ್ತೀನಿ ಈಗ ನೆಕ್ಸ್ಟ್ ಪ್ರೋಸೆಸ್ ನೋಡೋಣ ಇವಾಗ ಇದನ್ನ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತೀನಿ ಯಾಕೆಂದ್ರೆ ಸ್ವಲ್ಪ ಕೂಲ್ ಆಗಬೇಕು ಇದು ಸ್ಟಫ್ ಮಾಡಕ್ಕೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ ಆಗಲೇ ಬಾಣಲಿ ಕೆದಕಬೇಕಾದ್ರೇನೆ ಹಾಕಬಹುದಾಗಿತ್ತು ಮಿಕ್ಸ್ ಇದು ಪೂರಿ ತರ ಲಟ್ಟಿಸಬೇಕು ಇದಕ್ಕೆ ಎಣ್ಣೆ ಹಚ್ಚಿಕೊಂಡಿದ್ದೀನಿ ಹಿಟ್ಟು ಒಣ ಹಿಟ್ಟು ಹಾಕೊಳ್ಳೋದು ಬೇಡ ಚಪಾತಿ ಹಿಟ್ಟು ರೆಡಿಯಾಗಿದೆ ಈ ಸೈಜ್ ಹಿಟ್ಟು ತಗೊಂಡ್ರೆ ಸಾಕು ಸ್ವಲ್ಪ ತೆಳ್ಳಗೆ ಲಟ್ಟಿಸಬೇಕು
ತೆಳ್ಳಗಂದ್ರೆ ಪೂರಿ ಎಷ್ಟು ಇದರಲ್ಲಿ ನಾವು ಫ್ರೈ ಮಾಡಿ ಇಟ್ಕೊಂಡಿದೀವಲ್ಲ ವೆಜಿಟೇಬಲ್ಸ್ ಇದು ಮಿಕ್ಸ್ಡ್ ಅದೆಲ್ಲ ಇಟ್ಬಿಟ್ಟು ಸ್ಟಫ್ ಮಾಡಬೇಕು ಎಕ್ಸ್ಟ್ರಾ ಇರೋ ಹಿಟ್ಟು ತೆಗೆದುಬಿಡೋಣ ಇದಿಷ್ಟೇ ಇನ್ನು ಲಟ್ಸದ ಬೇಡ ಈ ತರ ಎಲ್ಲ ಮಾಡ್ಕೊಳ್ತೀವಿ ಇವಾಗ ಇದೆಲ್ಲ ಸ್ಟಫಿಂಗ್ ರೆಡಿ ಆಯ್ತು ಇದು ಒಂದು 5 ಟು 7 ಮಿನಿಟ್ ಸ್ಟೀಮ್ ಮಾಡಬೇಕು ನಾನು ಸ್ಟೀಮರ್ ಅಲ್ಲಿ ಆಯಿಲ್ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ ಇದರಲ್ಲೆಲ್ಲ ಇದನ್ನ ಇಟ್ಟು ಸ್ಟೀಮ್ ಮಾಡ್ತೀನಿ ಆಗ್ಲೇ ನೀರು ಬಿಸಿ ಆಗಿದೆ ಸೋ ಬೇಗ ಆಗಿಬಿಡುತ್ತೆ टेन मिनिट्स आगे नोडी टेन मिनिट्स स्टीमिंग चेना इवगा हीगे कूड़ा तीनबू इला शालो फ्राई मोदी तीनबू नानीवत शालो फ्राई माता नान कास्टर स्किलेट तक हेवी ये यद्रे बेदाब नान तक इतने एण्णे हाँती कोब्रेण्णेल तुम चेन नावसल ट्रई मी ನಾನು ಗ್ರೌಂಡ್ನಟ್ ಆಯಿಲ್ ಹಾಕಿದ್ದೀನಿ ಈಗ ಇದು ಶಾಲೋ ಫ್ರೈ ಮಾಡ್ತೀನಿ ಇದು ಫೋಲ್ಡ್ ಮಾಡಿದ್ದೀನಿ ನೋಡಿ ಜಾಗ ಇದನ್ನ ತಳದಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಅಂದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಹಾಗೆ ಎಲ್ಲಾದರೂ ಇಡ್ತೀನಿ ಫೋಲ್ಡ್ ಮಾಡಿರೋ ಜಾಗ ಅದು ಎಣ್ಣೆಗೆ ಟಚ್ ಆದ್ರೆ ಅದರ ಫ್ರೈಯಿಂಗ್ ಚೆನ್ನಾಗಿರುತ್ತೆ तिर्गस हाकण आगे ಟಿಶ್ಯೂ ಮೇಲೆ ತೆಗೆದು ಬಿಡ್ತೀನಿ ಎಣ್ಣೆ ಜಾಸ್ತಿ ಕುಡಿಯಲ್ಲ ಆಲ್ರೆಡಿ ಸ್ಟೀಮ್ ಆಗಿರೋದ್ರಿಂದ ಬಟ್ ಇರೋ ಎಣ್ಣೆನ ಈ ಟಿಶ್ಯೂಗೆ ಹಾಕಿದ್ರೆ ಹೊರಟೋಗ ಬಿಡುತ್ತೆ ಇದು ಟಿಫಿನ್ ಬಾಕ್ಸ್ ಗಂತ ಒಳ್ಳೆ ಇದು ಇದು ನಾನು ಹೇಳಿದ್ನಲ್ಲ ಸ್ಟೀಮ್ ಆಗಿರೋದ್ರಿಂದ ಎಣ್ಣೆ ಜಾಸ್ತಿ ಕುಡಿಯಲ್ಲ ಅಂತ ನೋಡಿ ಬೋಂಡಾ ಬಜ್ಜಿ ತರ ಎಲ್ಲ ಎಣ್ಣೆ ಇದರಲ್ಲಿ ಇಲ್ಲವೇ ಇಲ್ಲ ಡ್ರೈ ಆಯ್ತು ನೋಡಿ ಈ ಟಿಶ್ಯೂನಲ್ಲೂ ಜಾಸ್ತಿ ಎಣ್ಣೆ ಇಲ್ಲ ನೋಡಿ ನೋಡಿ ಇದು ಫಿಲ್ಲಿಂಗ್ ಒಳಗಡೆ ನಾವು ಪರೋಟಾ ಎಲ್ಲ ಮಾಡ್ತೀವಲ್ಲ ಅದಕ್ಕಿಂತ ಈಜಿ ಇದು ಎಷ್ಟು ಚೆನ್ನಾಗಿದೆ ಎಷ್ಟು ಫಿಲ್ಲಿಂಗ್ ಇದೆ ನೋಡಿ ಇದು